मुख्यमंत्री। इसके नाते को एक ಜಾತಿ ಚಂದರ್ ವರ್ಧನೆಯ ಮೇಲೆ ವೀರನಗೌಡ ರೀ ಏನ್ರಿ ಇದು ಕೈಯಲ್ಲಿ ಚೀಲವನ್ನು ಹಿಡಿದುಕೊಂಡು ಬಂದಿದ್ದೀರಾ? ಇದು ಭೂಮಿ ತಾಯಿ ನೀಡಿದ ಬಂಗಾರದ ಪುರಸ್ಕನೆ. ಈ ವರ್ಷ ರೈತ ನೆಮ್ಮದಿಯಿಂದ ಬದುಕುವಂತಾಗಿದೆ. ಹೌದೇನ್ರಿ? ಹಾಗಾದ್ರೆ ಈ ಫಸಲಿಗೆ ಅಷ್ಟೊಂದು ರೇಟ್ ಬಂದಿದೆಯಾ ಅನ್ನುವುದೇನಿದೆ ಮಂಗಳ? ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚವಳೆಕಾಯಿ 100 ರೂಪಾಯಿ, ಹಸೆ ಮೆಣಸಿನಕಾಯಿ 150 ರೂಪಾಯಿ, ಟೊಮೆಟೊ 120 ರೂಪಾಯಿ. ಇದರಂತೆ ಪ್ರತಿ ವಾರದಂತೆ 8,000 ರೂಪಾಯಿದಂತೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುತ್ತೇನೆ. ಸ್ವಾಮಿ, ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು? ರೀ, ಹಗಲು ರಾತ್ರಿ ಎನ್ನದೆ ನೀವು ಈ ರೀತಿ ಕಷ್ಟವನ್ನು ಪಟ್ಟು ಈ ಭೂಮಿ ತಾಯಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಿರಲ್ಲ, ಅದಕ್ಕೋಸ್ಕರ ನೀವು ಕಷ್ಟಪಡೋದನ್ನು ನೋಡ್ತಾ ಇದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ, ನೀರು ಬರ್ತಾ ಇದ್ದೀರಿ. ಹುಚ್ಚಿ, ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು ಸುಖವೆಂಬ ಉಡಿಯನ್ನು ಕಟ್ಟಿ ಸಂತೋಷದಿಂದ ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಹಾ ಮಂಗಳ, ನೀನು ಸ್ವಲ್ಪ ನಗು. ನೀ ನಕ್ಕರೆ ಚಂದ, ನೀ ನಕ್ಕರೆ ಹತ್ತರೆ ಅದಕ್ಕಿಂತ ತುಂಬಾ ಚಂದ. ಅಂದರೆ ನೀನು ಆಳುವಾಗ ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣುತ್ತೆಯಲ್ಲ, ಅದು ನನಗೆ ತುಂಬಾ ಇಷ್ಟ. ಸ್ವಾಮಿ, ನಿಮ್ಮಂತ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿಯನ್ನು ನನ್ನ ಬಾಳಿಗೆ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ ಸ್ವಾಮಿ, ನಾನೇ ಧನ್ಯ ರೀ. ನಿಮ್ಮ ಒಂದೊಂದು ಮಾತನ್ನು ಅರ್ಥವನ್ನು ಕೇಳ್ತಾ ಇದ್ರೆ ಆ ಸ್ವರ್ಗವೇ ಧರೆಗೆ ಇಳಿದು ಬಂದಂತಾಗ್ತಾ ಇದೆ ಸ್ವಾಮಿ, ಬಂದಂತಾಗ್ತಾ ಇದೆ. ನನಗೂ ಅಷ್ಟೇ ಮಂಗಳ, ನಿನ್ನ ಪ್ರತಿ ಮಾತುಗಳು ಕಡಲ ಮುತ್ತಿನ ಶಿಲಾಬಾಲಿಕೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಾಗಿರ್ತವೆ ರೀ. ಈ ರೈತನ ಉಸಿರು ನಾಡಿಗೆ ಹೆಸರು ಅಷ್ಟೇ ಅಲ್ಲ ರೀ, ಈ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂದಂತಾಯ್ತು ನಿಮ್ಮ ಮಾತಿನ ಅರ್ಥ. ನಿಜ ಮಂಗಳ, ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿಗಳೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ಜೀವನದ ಹಸಿರು. ನಿತ್ಯ ಈ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತು ಕುಳಿಗಾಗಿ ಬದುಕಬಾರದು. ಹಣ್ಣು ಕೊಟ್ಟು ನೆರಳು ಕೊಡುವ ಎಮ್ಮರದಂತೆ ಬದುಕಬೇಕು, ಅದುವೇ ಜೀವನ ಅಲ್ಲವೇ? ಹೌದ್ರಿ, ನೀವು ಮಾತನಾಡುತ್ತಿರೋ ಮಾತನ್ನು ಕೇಳ್ತಾ ಇದ್ರೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತೇನ್ರಿ. ಹೆಣ್ಣಿನ ಬಗ್ಗೆ ಎಷ್ಟೊಂದು ಸುಂದರವಾಗಿ ಮಾತನಾಡ್ತಾ ಇದ್ದೀರಾ ನೀವು. ನಿಮ್ಮ ಮಾತಿಗೆ ನಾನು ಸೋತು ಹೋದೆ ಸ್ವಾಮಿ, ಸೋತು ಹೋದೆ. ಬನ್ನಿ ಒಳಗಡೆ ಸ್ನಾನ ಮಾಡಿವಿರಂತೆ. ಈ ಸಂತೋಷದ ಸಮಯದಲ್ಲಿ ಮಿಂಚುತ್ತಾ ಕುಣಿ ಕುಣಿದು ಹಾಡುವ ನನ್ನೊಂದಿಗೆ. ಹಾ ಆಯ್ತು ರೀ. ಸಂಗಾತಿ ನಿನ್ನ ನೆನಪು
ಗಣ್ಯರಿಗೆ ತಮ್ಮ One, two, three, four. ಅಣ್ಣ ಧರ್ಮರಾಜಣ್ಣ, ಯಾಕೋ ತಮ್ಮ ತಡವಾಗಿ ಬಂದೇ ಇಲ್ಲ? ಕುರಿ ಮರಿ ಜೊತೆಗೆ ಗುದ್ದಾಡತ್ಲೆ ತಡವಾಗಿ ಬಿಡ್ತಣ್ಣ. ದಿನಾನು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಾನೆ ಹೊರಟರಿ. ಕೋರ್ಟ್ ಕಚೇರಿಗೆ ಹೋಗುವ ಸಮಯ ಇನ್ನೂ ಉಳಿದಿಲ್ಲ. ಶಶಿಧರ, ಏನು ನಿನ್ನ ಮಾತಿನ ಅರ್ಥ? ಇಡೀ ಸುತ್ತ 10 ಜನ ಸುಮ್ಮನಿರುವಾಗ ಈತನೊಬ್ಬನೇ MLA ವೀರನಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡೋದಿಲ್ಲಂತ ಹೇಳಿ ಬಂದಾನಂತೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ? ಇದು ರೈತರ ಚಳವಳಿ ಹೋರಾಟವಲ್ಲ ತಮ್ಮ, ಅದು ನಮ್ಮಂತಹ ದನ ಕುರಿ ಮೇಸುವರ ಜನರ ಹೋರಾಟ.
ಆ ರೈತರನ್ನು ಆ ಭೂಮಿ ಹೊತ್ತು ಬಿತ್ತು ಬೆಳೆದು ತಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋ ಹೊಲ, ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡ್ಕೊಳ್ಳಂದ್ರೆ ಅದು ತಪ್ಪ? ಅದು ನನ್ನ ದೃಷ್ಟಿಯಲ್ಲೇ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮವರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಒಬ್ಬಾತ ನೌಕರಿ ಆಗುತ್ತಾನೆ. ಅದರ ಚಿಂತೆ ಇವನಿಗೇಕೆ ಬೇಕು? ಕುರಿ ಕಾಯುವುದಷ್ಟೇ ಇವನ ಕೆಲಸ. ಅದೇ ಕುರಿ ಮೇಸ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಬೇಕು? ಅಣ್ಣ, ಇವನ ಮಾತು ಮಿತಿ ಮೀರುತ್ತಿದೆ. ಇದನ್ನು ಕೇಳುತ್ತಾ ನೀ ಸುಮ್ಮನೆ ನಿಂತಿರುವಿ. ಇವನಿಗೆ ಸರಿಯಾಗಿ ತಿದ್ದಿ ಹೇಳಿ ಆ ಗೌಡರ ತಂಟೆಗೆ ಬಿಡಿಸು. ಇಲ್ಲ ಅಂದ್ರೆ ಏನು ಮಾಡ್ತೀನಿ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ? ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ? ಹೌದು, ಎರಡರಲ್ಲಿ ಒಂದಾಗಲೇಬೇಕು. ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲಿತು ಸಾಯಿಬಾಗ್ಲಿ ಅಂತ ಸಾಲಿ ಕಲಿಸಿದ್ರ ನನಗ ಬುದ್ಧಿ ಹೇಳಕ್ ಬರ್ತಾನ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದ್ರೂ ಹಾಡಿದ್ರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗ ಅವರ ರುಂಡನ ತೆಗೆದು ಬರ್ತಿದ್ದೆ. ವೀರಣ್ಣ, ಧರ್ಮಣ್ಣ ಎದುರಿಗೆ ಈ ನಿನ್ನ ಮಾತೆ? ತಮ್ಮ ಬೀರ, ನೀನು ಒಳಗೆ ನಡಿ. ಮಂಗಳ, ಕರೆದುಕೊಂಡು ನಡೆಯೇ ಇವನನ್ನು. ಯಾಕಣ್ಣ, ನೀನು ಕೂಡ ಇವನ ಮಾತು ಕೇಳಿ ಆ MLA ಗೌಡನಿಗೆ ಎದಿರಿ ಹೇಡಿಯಾಗಿ ನಡೆಯಂತೆ ಈ ಜಗದ ರೈತರನ್ನು ಅವಾಗ ತಲೆಬಾಗುವಂತೆಯಾ? ಬೇರು, ಇದು ನನ್ನ ಆಜ್ಞೆ. ಸುಮ್ಮನೆ ಒಳಗೆ ನಡೆ ಅಷ್ಟೇ. ಹಾ ಸರಿ ಬಾ ಅತ್ತಿಗೆ. ಅಣ್ಣ, ಇವನಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಎಷ್ಟು ಮಾತನಾಡಲು ಅಧಿಕಾರ ಕೊಟ್ಟಿರುವಿ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ. ಶಶಿಧರ, ಇನ್ನೊಮ್ಮೆ ಬೋಧಿಸಬೇಡ ಅನಾಥನೆಂಬ ಶಬ್ದವನ್ನು. ಇದೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತೋ ಇವನ ಚರಿತ್ರೆ? ನಿನಗೆ ಈ MLA ಬೀರನಗೌಡ ಹೇಳಿರಬೇಕಲ್ಲವೇ? ಹೌದು. ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳುವಲು ಬಯಸುವೆಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ನಿಜ ಶಶಿಧರ? ಅಣ್ಣ, ನೀನು ಕೂಡ ಆ ಬೀರನ ಮಾತನ್ನೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಆ ಗೌಡರ ಮಾತೆ ವೇದವ್ಯಾಖ್ಯ. ಅಯ್ಯೋ, ಶಾಲೆ ಕಲಿತು ಸಾಹೇಬನಾಗಲೆಂದು ನಾವು ಬಯಸಿದರೆ ಯಾ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನು ಮಾತನಾಡುತ್ತಿದ್ದಾನೆ ಆ ನನ್ನ ತಮ್ಮ. ಅಯ್ಯೋ, ಆಗಲಿ, ಬಂದದ್ದು ಬರಲಿ. ದಾಸಬಾಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ. ದಾಸಬಾಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ. ಮೂರುವರು ಸಕ್ಕವನ್ನೇ ನಿತ್ಯ ನಡಿತೈತೆ. ಮೂರುವರು ಸಕ್ಕವನ್ನೇ ನಿತ್ಯ ನಡಿತೈತೆ. ಹುಟ್ಟಿದ್ದು ತಮ್ಮದಡ್ಡಿ ನಿನ್ನ ಕೊಟ್ಟಾರ ದಸಬಳಿಗೆ. ಹುಟ್ಟಿದ್ದು ತಮ್ಮದಡ್ಡಿ ನಿನ್ನ ಕೊಟ್ಟಾರ ದಸಬಳಿಗೆ. ಗಂಡನ ಮನೆಯಾಗ ನೆನೆಯಾಗಿ ಉಳದಿದೆ. ಗಂಡನ ಮನೆಯಾಗ ನೀನು ನೆಲೆಯಾಗಿ ಉಳದಿದೆ. ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ. ದಾಸಬಾಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ. ಮೂರುವರು ಸಕ್ಕವನ್ನೇ ನಿತ್ಯ ನಡಿತೈತೆ. ಮೂರುವರು ಸಕ್ಕವನ್ನೇ ನಿತ್ಯ ನಡಿತೈತೆ. ಬೆಳಗಿನ ಜಾವದಲ್ಲಿ ಗಂಗೆ ಸಾಲಕ ನೀ ಹೊರಟೆ. ಬೆಳಗಿನ ಜಾವದಲ್ಲಿ ಗಂಗೆ ಸಾಲಕ ನೀ ಹೊರಟೆ. ಅಲ್ಲಿಂದ ಬರುವಾಗ ಭಕ್ತರ ಕಟ್ಟಿಗೆ ನೀ ಕುಂತೆ.
ಅಲ್ಲಿಂದ ಬರುವಾಗ ಭಕ್ತರ ಕಟ್ಟಿಗೆ ನೀ ಕುಂತಿ ಬಸವಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ಬಸವಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ ಅಲ್ಲಿಂದ ನೀ ಹೊರಟೆ ಅನ್ನಗ ನೀನು ಬೆಟ್ಟಿ ಕೊಟ್ಟೆ ಅಲ್ಲಿಂದ ನೀ ಹೊರಟೆ ಅನ್ನಗ ನೀನು ಬೆಟ್ಟಿ ಕೊಟ್ಟೆ ನಿನ್ನ ಊರಾಗ ನೀನು ನೆಲೆಯಾಗಿ ನೀ ಕುಂತೆ ನಿನ್ನ ಊರಾಗ ನೀನು ನೆಲೆಯಾಗಿ ನೀ ಕುಂತೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ ನಿನ್ನಯ ಗುಡಿ ಮುಂದ ಅಕ್ಕಿ ಪಾಯಸ ನಡೀತೈತೆ ನಿನ್ನಯ ಗುಡಿ ಮುಂದ ಅಕ್ಕಿ ಪಾಯಸ ನಡೀತೈತೆ ಅಗ್ನಿ ಕೊಂಡದಲ್ಲಿ ನಿನ್ನ ಹೇಳಿಕೆ ನಡೀತೈತೆ ಅಗ್ನಿ ಕೊಂಡದಲ್ಲಿ ನಿನ್ನ ಹೇಳಿಕೆ ನಡೀತೈತೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ ನಿಪ್ಪಾಣಿ ಕುರಿಗಾರ ಭಕ್ತರ ಮನದೊಳು ನೀವಚ್ಚೆ ನಿಪ್ಪಾಣಿ ಕುರಿಗಾರ ಭಕ್ತರ ಮನದೊಳು ನೀವಚ್ಚೆ ಬಂದ ಭಕ್ತರಿಗೆ ನೀನು ವರವ ನೀಡಿದೆ ಬಂದ ಭಕ್ತರಿಗೆ ನೀನು ವರವ ನೀಡಿದೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ ದಾಸುಬಳ ಊರೋಳು ದಾಸಳ ಹೂವಾಗಿ ನೀ ಮರದಿ ದಾಸುಬಳ ಊರೋಳು ದಾಸಳ ಹೂವಾಗಿ ನೀ ಮರದಿ ಬಂದ ಭಕ್ತರಿಗೆ ನೀನು ವರವ ನೀಡಿದೆ ಬಂದ ಭಕ್ತರಿಗೆ ನೀನು ವರವ ನೀಡಿದೆ ದಾಸುಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ದಾಸುಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ 3 ವರ್ಷಕ್ಕಾವನ್ನ ನಿತ್ಯ ನಡೀತೈತೆ ಉಣಗೊಂಡ ತಾಲೂಕ ಸುಳಿಕಲ ಎಂಬ ಊರೈತೆ ಉಣಗೊಂಡ ತಾಲೂಕ ಸುಳಿಕಲ ಎಂಬ ಊರೈತೆ ಬಸವರಾಜರು ಮಾಡಿ ಕವನ ಮಾಡಿರ ಬಸವರಾಜರು ಬರದ ಹಾಡಿನ ಕವನ ಐತೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ ದಸಬಳ ದುರ್ಗಮ್ಮ ಏನ ಸಡಗರ ನಿನ್ನ ಜಾತ್ರೆ 3 ವರ್ಷಕ್ಕಾವನ್ನ
ನಿತ್ಯ ನಡೀತೈತೆ ಮೂರುವರು ಚಕ್ಕವನ್ನ ನಿತ್ಯ ನಡೀತೈತೆ ಮೂರುವರು ಚಕ್ಕವನ್ನ ನಿತ್ಯ ನಡೀತೈತೆ ಧನ್ಯವಾದಗಳು ಇಂದ್ರ ಈ ರಾಜ್ಯದಲ್ಲಿ ಮಂತ್ರಿ ಆಗಬೇಕಾದ್ರೆ ಕಂತ್ರಿ ಕೆಲಸ ಮಾಡಲೇಬೇಕು ಆನೆ ಬಂತಾನೆ ರೌಡಿ ಆಗ್ಬೇಕಾದ್ರೆ ಪುಂಡ ಪೋಖ್ರ ರಾಜ್ಯ ಕಟ್ಟಲೇಬೇಕು ಈ ದುನಿಯಾದಲ್ಲಿ ಗುಂಡ ಆಗ್ಬೇಕಾದ್ರೆ ನನ್ನಂತ ಗಂಡು ಗುಂಡಿಗೆ ಇರಲೇಬೇಕು ಗಂಡದ ಗಂಡು ಗುಂಡಿಗೆ ಇರುವುದು ಈ ಮನೋರಣಿಗೆ ಮಾತ್ರ ರಣರಂಗ ಈ ಮನೋರ ಅಭಿಲಾಷೆ ನಡೆದು ಆ ಗೌಡ ಬೀರ ಮಧ್ಯ ಕದನರಂಗ ಈ ಕದನರಂಗದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದ್ರೆ ನಾನು ಆಶಿಸುವುದು ನನಗೆ ಶಬ್ದ ಆ ಗೌಡ ಬೀರದಿ ಒಂದು ಸಡಲು ನಿಲ್ಲಲೇಬೇಕು ಇದೇ ಬಗೆಯಲ್ಲಿ ಅದು ನೆಂಟಿನ ಸುಳಿಯಾಗಿ ನನ್ನ ಕೈಯಿಂದ ಸುಳಿ ಬದುಕುತ್ತಿರುವ ಆ ಲಕ್ಷ್ಮಿ ನನ್ನ ಕೈಗೆತ್ತಿಕೊಂಡು ಅವಳ ಕುಸುಮ ಕೋಮಲಾಂಗ ಸುಖ ಸವಿದು ನಂತರ ಅವರಿವರ ಬಾಯಿಗೆ ಕತ್ತಲ ಕವಿದು ನಾತ್ರಿಕ್ರಮಾಗಿ ಮೆರೆದಿದ್ದರೆ ನನ್ನ ಹೆಸರು ನರನಾಗರ ಮನೋರನೇ ಅಲ್ಲ ಟಿಕ್ಕ ಶಾಂಪು ಹಚ್ಚಿ ನಾ ಬರ್ತೀನಂತ ತೆಗೆದಿಟ್ಟಿರ್ತಾರ ಅವಳ ಮನೆಯ ಬಾಗಿಲ ಕೆಂಪನ ಎಣ್ಣಾಕಿ ನಂಬಿಗೆ ಬರುವಾಕಿ ಅಬಾಬಾಬಾಬಾಬಾ ಏನು ಗದ್ದಲ್ರಿ ಅಪ್ಪ ಗ್ಯಾರಂಟಿ ಶಕ್ತಿ ಬಸ್ಸಿನ ಗದ್ದಲ ಅಂತೀನಿ ಹೊಣವನಿಂದ ದಾಸಬಳಿಗೆ ಬರೋದ್ರಾಗ ತಾನು ಸಿಟಿಗೆ ಹೋಗೋ ಅವಸರದಾಗ
ನಮ್ಮ ಐನಾರ ಬಸಮ್ಮ ಮತ್ತು ಗೌಡ್ರ ದೇಕ್ಯವ ಮತ್ತು ಐನಾರ ಬಸಮ್ಮ ಮತ್ತು ಗೌಡ್ರ ದೇಕ್ಯವ ಇನ್ನೊಬ್ಬಕಿ ಅದಳ ನಮ್ಮ ಗೌಡ್ರ ಶಾಂತವ. ಇವರು ಮೂವರು ತನ್ನ ಸೀಟಿಗೆ ಹೋಗೋ ಅವಸರದಾಗ ನನ್ನ ಸ್ವಾಟಿಗಾದು ತುಟಿನ ತಮ್ಮ ಮಾಸ್ತರ್ ಕಡೆ ಒಲಿಸಿಬಿಡ್ತಾರೆ. ಇರಲಿ ಯಾಕಂದ್ರೆ ಆಧಾರ್ ಕಾರ್ಡ್ ಇವು ಭಾಳ ವಜ್ಜಾಗಿ ಬಿಟ್ಟೈತ್ರಿ ಈಗಿನ ಕಾಲದಾಗ. ಆಧಾರ್ ಕಾರ್ಡ್ ತೋರಿಸೋದು ದಾಬಾ ಮಂದಿ ತುಂಬಿಸೋದು, ಆಧಾರ್ ಕಾರ್ಡ್ ತೋರಿಸೋದು ದಾಬಾ ಮಂದಿ ತುಂಬಿಸೋದು. ಇದರ ಸಲುವಾಗಿ ನಮ್ಮ ಕಂಡಕ್ಟರ್ ಡ್ರೈವರು ಡ್ಯೂಟಿಗೆ ಹೋಗೋರ ಬ್ಯಾಸರಾಗಿ ಬಿಟ್ಟು ಕುಂತಾರೆ. ಇರಲಿ ಒಂದು ಚಂದನ ಹುಡುಗಿ ನೋಡಿ ಲಗ್ನ ಆಗಿ ನಮ್ಮ ಅವನ ವಿಘ್ನ ತೆಪ್ಪಿಸ್ಕೋಬೇಕಂದ್ರೆ ನೀಟಾದ ಹುಡುಗಿ ಸಿಗವಲ್ತು ನಮ್ಮ ಪಾಲಿಗೆ. ಎಲ್ಲೈತೆ ಏನೋ ಅದು ಚಂದಾಳದ ಗೊಂಬೆ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಡದಲ ಕಿಸ, ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಡದಲ ಕಿಸ, ನಾಟಕದ ಹೊರಗಿರಿ ನಡುಗಿರಿ ಜಗಕ್ಕೆಲ್ಲ ಹೊತ್ತಿರಿಸಿದನೆ, ನಾಟಕದ ಹೊರಗಿರಿ ನಡುಗಿರಿ ಜಗಕ್ಕೆಲ್ಲ ಹೊತ್ತಿರಿಸಿದನೆ. ಹಂಗಲ್ ಮಮ್ಮ ಇಲ್ಲ ಎಬ್ಬಸ್ತೀನಿ ಕೇಳಿ. ಯದಿ ಮೇಲೆ ಶಾದಿ ತುಡುಗಿಲ ಮಾಡೋಣ ಮದ್ವೆ, ಯದಿ ಮೇಲೆ ಶಾದಿ ತುಡುಗಿಲ ಮಾಡೋಣ ಮದ್ವೆ, ಓದಿ ನನ್ನ ಎದಿ ಮೇಲೆ ಎದಿಯ ಗುಣ ಗಡಿಯಮ್ಮ, ಓದಿ ನನ್ನ ಎದಿ ಮೇಲೆ ಎದಿಯ ಗುಣ ಗಡಿಯಮ್ಮ. ಏನೋ ಮಸ್ತೈತು ಔಷ್ಣೂರ ಎಣ್ಣ ಬೆಳದಾಳ ಇಡಿಯವ ಹಣ್ಣ, ಮಂಗಾರ ಬಣ್ಣ ಬೆಕ್ಕಿನ ಕಣ್ಣ ನೋಡಿ ಹುಡುಗರು ಹಾಗ್ಯಾರ ಸಣ್ಣ. ಏನೋ ಮಸ್ತೈತು ಔಷ್ಣೂರ ಎಣ್ಣ, ಏನೋ ತಿಂದ ಬೆಳದಾಳ ಇಡಿಯವ ಹಣ್ಣ, ಏನೋ ನೋಡಿ ಬಣ್ಣ ಬೆಕ್ಕಿನ ಕಣ್ಣ ಹುಡುಗಿ ಹಾಗ್ಯಾರ ನನಗ ಸಣ್ಣ. ಮಮ್ಮನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಏ ಮುತ್ತ ಕುಂತ ಮಾಸ್ತರ ಪಿಕ್ಕಿ ಪಿಕ್ಕಿ ನೋಡದರ ಮನದಾಗ ಕೈತಿ ದಗ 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 ಮನದಾಗ ಕೈತಿ ದಗ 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 ಏ ಮಮ್ಮ ನಾಟಕ ಮಾಮ ಓಯ್ ಮವ ಓಯ್ ಮವ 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 ನಾಟಕ ಮಾಮ. ಸಂಜೆಗೆ ಬರುತ್ತೇನೆ ತಿಳಿಯ ಹುಡುಗಿ ಮಾಡತಿ ಬಂದಾಗ ಬಳಿಯ ಮಳಿಯ ಹಚ್ಚಿದ ಚಮಣಿ ಕಳಿಯ ಮಾತಾಟ ಬೇಕ ಬಂಗಾರ ಬೆಳ್ಳಿ ಇಷ್ಟ ಹಿಡಿಸತಿ ಮಳಿ. ಯಾರಪ್ಪ ನೀನು ನಮ್ದು ಅವಸರ ಐತಿ ದಾರಿ ಬಿಡ್ತೀರೇನು? ಬಿಡ್ತೀವಿ ಬರ್ರಿ ಬಾಯವರ, ನೀವು ಅವಸರ ಬರೋದು ಗೊತ್ತಾಗಿ ನಿಮಗೆ ಹಿಂದೆ ದಾರಿ ಬಿಟ್ಟು ಮುಂದೆ ನಿಂತೀವಿ. ರೀ ನಂಗೆ ಅನ್ಸರಿಂದ ಅಭ್ಯಾಸ ಏನಿದ್ರೆ ಮುಂದೋಗೆ ಅಭ್ಯಾಸ. ಹಂಗಾದ್ರೆ ಇಬ್ಬರದು ಸರ್ಕಲ್ ಒಂದಾತು. ಯಾಕಂದ್ರೆ ನಮಗೂ ಹೆಂಗಸರಿಂದ ಅಭ್ಯಾಸ ಇಲ್ರಿ. ಇರ್ಲಿ ಎಷ್ಟು ಕಡಗಿಲೆ ಮಾತಾಡ್ಬೇಕಾರ ಯಾವ ಜೋಕ್ಮಾರ್ನ ಮಗಳದಿ ನೀನು? ಜೋಕ್ಮಾರ್ ಗೀಕ್ಮಾರ ನಿನ್ ಬಾಯನ್ ಹಲ್ಲಕ್ಕಿತ್ತೇನಿ. ಸಾದ್ರ ಮಾವದ ನಾವ ಯಾರಂತ ಹೇಳ್ತೀನಿ, ಪೆನ್ ಇದ್ರ ಬರ್ಕೋ. ಹುಬ್ಳ್ಯಾಗ ಹುಲ್ಲಿ ಅನಿಸ್ಕೊಂಡು, ಬೆಂಗಳೂರಿನಾಗ ದೊರೆ ಅನಿಸ್ಕೊಂಡು, ಮಂಗಳೂರಿನಾಗ ನರಿ ಅನಿಸ್ಕೊಂಡು, ಸುರ್ಪುರದಾಗ ಸೌಕಾರ ಅನಿಸ್ಕೊಂಡು, ಈಗ ಪೂರ್ಣ ವೀರಕಗೆ ಛತ್ರ ಅನಿಸ್ಕೊಂಡ್ರು. ಶ್ರೀ ಶ್ರೀ ಸೀತಾಪತಿ ಅವ್ರ ಮಗಳು ರತ್ನ ಅಂತಾರ ನನಗ. ಆ ಸೂರ ಈ ಸೀತಾಪತಿ ಅಂತ ನಿಮ್ಮಪ್ಪ 3 ತಿಂಗಳಿಗೆ 6 ತಿಂಗಳಿಗೆ ಲಿಂಗಸೂರಿಂದ ಬಂದು ಚಾದನ ಅಂಗಡಿ ಬಾಕಿ ಮಾಡ್ಕೊಂಡು 7 ಬುರ್ರ ಅಂತ ಓಡಿ ಹೋಗ್ತಾನ. ವೆರಿ ವೆರಿ ಬ್ಯೂಟಿಫುಲ್ ರತ್ನ. ನೀನೇನು ಶ್ರೀರತ್ನನೋ ಇಲ್ಲ ಪುರುಷ ರತ್ನನೋ, ತುಂಬಿ ಬಯಸಿದ ಫ್ಲವರ್ ರತ್ನನೋ? ರತ್ನ ನನ್ನ ಹೆಸರು ಯಾವ್ದಕ್ಕ ಚಿರ್ಚಂದ ಅಂದಂಗ ನಿನ್ನ ಹೆಸರು? ನನ್ನ ಹೆಸರು ಕೇಳ್ತೀಯ ಚಿನ್ನ. ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನೂ ಅಲ್ಲ, ಸೀತೆಯು ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ, ಬಾಗಲಕೋಟೆ ಮೆರೆದಡಿ ಹುಣಗುಂದ ಕಾದಾಡಿ ದಾಸಬಾಳ ಅನೇಕ ರಂಗದಾಗ ಗೆದ್ದ ನನಗ ಕಲಿಯುಗದ ರಾಮ ಅಂತಾರ. ವಾ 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 ಅಂತ ನಮ್ಮ ಅಪ್ಪನ ಮೀರ್ಸೋದಿ ಅಂದಂಗಾತ. ಅದಕ್ಕೆ ನೀನು ಸಾಥ್ ಕೊಟ್ರ ಈ ರಾಮರತ್ನ ಹೊಂದ ಹಾಗೆ ನಿಮ್ಮ ಅಪ್ಪಗೆ ಅವರಪ್ಪ ಮೂಲ್ಯಾಗ 3 ಮೊಳದ ಜಾಗ ಕೊಟ್ಟಾನ. ಇರ್ಲಿ ಅಂತೇಳಿ ಅದನ್ನ 7 ಅಂತಸ್ತಿನ ಮನಿ ಅಂತೇಳಿ ಊರಾಗ ಹೇಳ್ಕೊಂತ ಅಡ್ಯಾಡ್ತಾನ. ನಿಮ್ಮ ಅಪ್ಪನ ಮಾಡಿ ನಾನು ಏರಕ್ಕೆ ತಯಾರನ ಇದೀನಿ. ಯಾಕ ತನ್ನ ಹಿಡಿತೇನ ಪಕ್ಕಕ್ಕೆ ಬಂದೆಲ್ಲ ಯಾಕಂತ ಕೇಳ್ತಿಲ್ಲಿ ಯಾಕ? ನನ್ನ ಮಾತು ಯಾವತ್ತು ರೋಕ ಬೈ ಟೋಕ. ನೀ 10 ಬಾಯಿಗೆ ನನ್ನ ಪ್ರೀತಿ ಪ್ರೇಮ ಲೋಕದ ಮಾಡಿ. ಯಾಕೋ ಭೂಪ ನನ್ನ ಮೇಲೆ ಪ್ರೀತಿ ಚಲೋತ್ತೇನೋ ಭೂಪ? ಹಾಗೆ ತಿನ್ನಕ್ಕೇನು ಹಾಗೆ ಬಿಟ್ಟೈತಿ. ಈಗ ನೀನು ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ 1 ಕಾಂಟ್ಯಾಕ್ಟ್ರನ್ನ ಕೈ ಹಿಡಿದೆ ಅಂದ್ರೆ ನಿನ್ನ ಕೊರಳಿಗೆ ಬಂಗಾರದ ತಾಳಿ ಕಟ್ಟಿ ನಿನ್ನ ಮಣ್ಣು ಮೋಗಿಗೆ
ಈ ನಿನ್ನ ಪ್ರೀತಿ ಕೆನ್ನಿಗೆ ಚಿನ್ನದ ಮುತ್ತು ಕೊಟ್ಟು ಸತಿಯಂತೆ ಸ್ವೀಕಾರ ಮಾಡ್ತೀನಿ ಬಾರಿ ಹಾಡುತ್ತಾ. ಏನೋ ನಮ್ಮ ಮಾತ್ನೆ ಮೋಡಿ ಮಾಡನ್ ಬಡಿ ಹಚ್ಚಿ ಎಚ್ಚರ ಮಾಡಿದಿಲ್ಲ ರಾಮ ಒಡಿ ಒಂಬತ್ತ ನಾಚು ಬೇಡ ನಾರೇ ನಿನ್ನ ದಾಸ ಮಾವ ಬಂದಿದ್ದು ಬಾರ ನಿನ್ನ ದಾಸ ಬಂದ ಮಾವ ಬಂದನೆ ಬಾರ ಏನಿನ ಬೇಡಿತಿ ಬೇಡ ಹುಡುಗಿ ಕೊಡಸಕ ಬಂದೇನ ತಂದಿನಿ ಬಾರ ತಳಗಂತ ಮ್ಯಾಕ ತಳಗಂತ ಮ್ಯಾಕ ಹೋಗ್ಬೇಕು ಅವರು ಚೈನಾ ತಂದಿನಿ ಬಾರ ನಿನ್ನ ಮಂಡಗಾಲ ತಾರ ಏನಿನ ಬೇನದಿ ಬೇಡ ಹುಡುಗಿ ಕೊಡಸಕ ಬಂದೇನ ನಾಚು ಬೇಡ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪನ ಮಾಡತಿ ಪ್ಯಾಚನ್ನ ಹರಿಯದ ಹುಡುಗರಿಗೆ ಬಾಯಿಗೆ ಕೊಟ್ಟಿದೆ ಟೆನ್ಷನ್ನ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪನ ಮಾಡತಿ ಪ್ಯಾಚನ್ನ ಹರಿಯದ ಹುಡುಗರಿಗೆ ಗಿಂಚನ್ನ ಟೆನ್ಷನ್ನ ಒನ್ಸ್ ಫೋರ್ ರತಿ ಮನ್ಮತ್ತವ್ರಿಗೆ ಜಯವಾಗಲಿ ಜಯವಾಗಲಿ ಜಯವಾಗಲಿ. ಬರ್ರಿ ಮೆಂಬರ್ ಸಾಹೇಬ್ರ ಇದ ಊರಪ್ಪನ್ಯಾಗ ಇಟ್ಟು ನಮ್ಗಿಟ್ಟು ಆಶೀರ್ವಾದ ಮಾಡಿಬಿಟ್ಟಂಗಾದ್ರಲ್ಲ ಏನ್ರಿ ಆಶೀರ್ವಾದ ಮಾಡೋಕಪ್ಪಲ್ಲಿ ಬಾಂಡ ನನಗೆ ಯಾಕೆ ಹೊಟ್ಟಿ ಉರಿಸ್ತಿಲಿ ಅಪ್ಪ ನನಗೆ ಯಾಕೆ ಹೊಟ್ಟಿ ಉರಿಸ್ತಿಲಿ ಲೇ ನಾವು ಇವಳು ಕೈ ಹಿಡಿದು ಕುಣದ್ರ ನಿನಗೆ ಯಾಕೆ ಮಗನ ಹೊಟ್ಟೆವರಿ ಲೇ ಇದು ನನ್ನ ಕಪಾಟ ಇಲ್ಲೇ ನಗ ಇದು ನನ್ನ ಕಪಾಟ ಇದನ್ನಿಟ್ಟು ಕಸ್ಕಬಾಳೆ ಅಪ್ಪ ಕಸ್ಕಬೇಡ ಬಿಟ್ಟು ಬಿಡಲಿ ಲೇ ಇದ್ದಿದ್ದೊಂದು ಕಪಾಟ ಬೆಟ್ಟು ಮುಂಜಾನೆ 7 ಗಂಟೆಗೆ ಊರ 4 ಮಂದಿ ಮಾಸ್ತರ್ಗಳನ್ನ ಬಾದಾಮಿ ಔಷ್ ನೋಡ್ತಾನ ತಿರುಗಾಡಿ ಮಗನ 500 ರೂಪಾಯಿ ಸಂಸ್ಕಾರ ಕೊಟ್ಟು ರಾತ್ರಿ 9-11 ಕೂತಿಲ್ಲಾರ ಊರಿಗೆ ಬಂದಿಲ್ಲ ಮಗನ ಮಗನ ಇದು ನನ್ನ ಕಪಾಟ ನಿನ್ನ ಕಪಾಟ್ನಾಗ ನಾವು ಏರಿ ಕುಂದ್ರಲಾರ ಬಿಡ್ಲಾಗಲ್ಲ ರತ್ನ ಇದು ಮೋಸ ಅಲ್ಲ ನೀನ್ ಹೇಳದಿಟ್ಟ ಇದು ಮೋಸ ಅಲ್ಲ ರಾಜ ನೀನಾಕಾಗ್ತೇ ರೋಷ ಇದು ಹಂಗ ಸುಮ್ಮನೆ ಇದು ನಡೆದೈತಿ ಜಗತ್ನ್ಯಾಗ ರತ್ನ ಇವು ನಂದ್ರ ಆಕೈತಿ ನನಗ ಭೀತಿ ಇತ್ತಾಗಿಟ್ಟು ತಿರ್ಸು ನಿನ್ನ ಮೋತಿ ಈ ಕರೆ ಮಾರಿ ಕೋತಿ ಹೆಂಗರ ಮನಸ್ಸೋತು ಯಪ್ಪ ಯಾಕ್ಲೇ ಮೆಂಬರ ಸತ್ಕೊಳ್ಳಿ ಬೋಗಣಿನ ಸಾಂಬಾರ ಲೇ ರಾಮ ಓಳುನಿ ಕಾಮ ಯಾಕ್ಲೇ ಸಣ್ಣಗ ಚಲೋ ನನ್ನ ಮಗನ ಯಾಕ ಇಬ್ರು ಯಾಕೆ ಜಗಳ ಮಾಡ್ತೀರಿ ಹಂಗಲ್ಲ ಜಗಳ ಮಾಡ್ಬಾರ್ದು ಚೀರಾಡ್ಬಾರ್ದು ನಮ್ಮ ಆಸರ ಎದ್ದೋಡಕನ ಹೌದಾ ಹೋಗಿ ಹೋಗಿ ಹಂಗಾರ ಹೋಗಿ ಸಣ್ಣಗ ಚಲೋ ಐತಲೇ ಮಗನ ಇಂತ ವಯಸ್ಸಿನ ಹುಡುಗಿ ಬಂದೈತಿ ಮತ್ತೆ ಸಣ್ಣಗ ಚಲೋ ಅಲ್ಲ ಹೆಂಗ್ಲೇ ಮಗನ ಹೋಗಿ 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 ನನ್ನ ಚಿನ್ನ ಬಾರಣ್ಣ ನನ್ನ ಕರತೇನೆ ಬಾರ ಸಂಗೀತ ಏನಪ್ಪ ಮಾಸ್ತರ ದಾಸವಾಳ ಹುಡುಗರು ಬಂದಾರ ನಯನ
ದುರ್ಗಾದೇವಿಯ ಜಾತ್ರೆಯಾಗ ನಿನ್ನ ನೋಡಿ ಕಣ್ಣ ಹೊಡೆದಾರ ಹುಡುಗರ ದಾಸವಾಳ ಹುಡುಗರು ಪೊಲ್ ಉಂಡು ಚಿಂತಿಲರಂಗದಿವಿ ಹೆಂಗದಿವಿ ಮಾಮಗಳು ಇಬ್ರು ಜೋಡಿ ಗುರಿ ಯಾರು ಪವರ್ ಬಾಲ ಒಂದು ಪಾಟೀಲ್ ಅಂತ ಪವರ್ ಇವತ್ತ ಜಾಸ್ತಿ ತಿರುಗಾಡಿಸ್ಬೇಡ ಅಂದಾರ ಅದಕ್ಕ ಕೈ ಬಿಟ್ಟಿವಿ ನಿನ್ನ ಕೈ ಬಿಡಬೇಡ್ರಿ ತಿರ್ಯಾಡ್ಸ್ರಿ ಆಡ್ಬಾರ ಸ್ವಂತ ಮಂದಿ ಹೇಳ್ಯಾರ ಯಾರ ಹೇಳ್ದಾರ ಯಾರ ಹೇಳಿರೇನಪ್ಪ ದೈದಾರು ಹುಡುಗಿ ಬಾರೇನೆ ರಕ್ಕ ಬಂಗಾರ ಕರಿತೀನಿ ಬಾರ ರಗಡ ಮಾಡಿ ನಿರಂಗ ರಗಡ ಮಾಡಿ ನಿರಂಗ ರಗಡ ಮಾಡಿ ನಿರಂಗ ಜ್ವಾಕೀಲ ಹಿಟ್ಕೋರ ದಾಸ್ಪಾಳ ಹುಡುಗರು ಗಿಂಡಿ ಕನಲ್ ಹನಸತಾರ ದಾಸವಾಳ ಹುಡುಗರು ನಡಿ ನಮ್ಮ ಅಪ್ಪನ ದಿಂಡು ಬಂತಲ್ಲಿ ಹೋಗು ನೋಡ್ರಿ ಬಾ ನಿಂಗಪ್ಪ ಗತಿ ನಮ್ಮ ಕಾಕರಂತ ಅಲ್ಪ ಕಲೆಯನ್ನು ಕಂಡು ನನಗೆ 200 ರೂಪಾಯಿ ಮಾಡಿದ್ದಾರೆ ಭೀಮ ಬೇಡ
ಶಶಿಧರನ ಕಿವಿಯಲ್ಲಿ ಊದಿದ ಪ್ಲಾನ್ ಏನಾಯ್ತು? ನೋಡ್ರಿ ಅವ್ರ ಮನೆಗೆ ಹೋದ ತಕ್ಷಣ ಅದು ತನ್ನ ತಕ್ಷಣ ತಾನೇ ಉರಿಯಾಕೈತಿತ್ತು. ಯಾರು ಬಂದರು ನೀರು ಹಾಕಿದ್ರು ಆರಂಗಿಲ್ರಿ ಅಪ್ಪ. ಅಕ್ಷರ ನೀರು ಹಾಕಿದ್ರು ಆರಂಗಿಲ್ರಿ. ಹೆಣ್ಮಕ್ಳು ಮುಸುರಿ ತಿಕ್ಕಿ ಹಾಕಿದ್ರು ಆರಂಗಿಲ್ರಿ. ಒಳೆ ನೀರು ಹಾಕಿದ್ರು ಆರಂಗಿಲ್ಲ. ಸಿಹಿ ನೀರು ಅವನು ಬರೋವಲ್ಲ. ಯಾವ ನೀರು ಹಾಕಿದ್ರು ಆಗಲಿಲ್ಲ ನೋಡ್ರಿ. ಈಗ ಅವ್ರ ಆಗಲಿಲ್ಲ. ಹತ್ತಿ ಉರಿಯಲೇಬೇಕು ಸೀತಾಪತಿ. ಬೆಂಕಿ ಹತ್ತಿ ಉರಿಯಲೇಬೇಕು. ಒಬ್ಬನೋ ತನ್ನ ಮಗನನ್ನು ಎದುರಾಗಿ ನಿಂತು ತನ್ನ ಭೂಸ್ವಾಧೀನಕ್ಕೆ ಎದುರಾಗಿ ನಿಂತಿದ್ದಾನೆಂದರೆ ಅವನ ಎತ್ತನದ ಮಾಮರ ಎತ್ತನದ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ ಶಾಂತಿ. ಈಗಲವನು ಹೇಳಿ ಅವ ಯಾವ ರಣಧೀರನೋರ್ತರಿ ಅವನನ್ನು ದರದರೆ ಎಳೆದು ತಂದು ನಿಮ್ಮ ಪವಿತ್ರ ಪಾದಕ್ಕೆ ಕಡಿದು ಹಾಕುವುದೇ ನನ್ನ ಕೆಲಸ. ನೀ ಯಾಕವ್ನು ಕಡ್ದು ಕೈ ಹೊಲಸು ಮಾಡ್ಕೊಂತ ಹೋತಮ್ಮ. ಹೋಗ್ಬಿಡು, ಅದು ತನ್ನಷ್ಟಕ್ಕೆ ತಾನೇ ಹುರಿಯಾಕೈತೈತಿ. ಆಮೇಲೆ ಮುಂದೆ ಮುಂದೆ ಹಿಂದೆ ಮುಂದಿನ ಮಾತನ್ನು ನಿಲ್ಲಿಸಿ ಬಿಡಿಸಿದ ಏ ವೀರನ ಗೌಡ ಕಣ್ಣಿಟ್ಟಿದ ಕರಿತುಗಳದೇ ಬಿಡಲಾರ. ಒಬ್ಬ ತನ್ನ ಮಗ ನನಗೆ ಎದುರಾಗಿ ನಿಂತು ನಾನೊಂದು ಸಲ ರಸ್ತೆಯಲ್ಲಿ ಗುಡುಗಿದರೆ ಇಡೀ ಸದನವೇ ನಡಗೋದು. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡಗೋದು. ಅಂದಾಗ ಸೀತಾ ಬೇಗ ಹಾಕು ಇದಕ್ಕೆ ಒಂದು ಕೋತ. ನೋಡ್ರಿ ಗೌಡ್ರ, ಅವರು ರೆಡಿ ಅದಾರಿ. ನೀವು ನಿಮ್ಮ ತಂಗಿ ಕೇಳಕ್ ತಯಾರಿ ಇಲ್ಲಪ್ಪ. ಇಷ್ಟೊತ್ತಿಗೆ ಲಗ್ನ ವಿಘ್ನ ಹಚ್ಚಿ ಸ್ವರ್ಗ ಲೋಕಕ್ಕೆ ಹೊಕ್ಕಿ ಬಿಡ್ತಿತ್ರಿ ಅಪ್ಪ, ಹೊಕ್ಕಿ ಬಿಡ್ತಿತ್ತ. ಹೌದು, ಅದನ್ನಿನ್ನು ತಡ ಮಾಡಬಾರದು. ಇವತ್ತೇ ಆ ಕೆಲಸವನ್ನು ಮಾಡಿ ಮುಗಿಸುತ್ತೇನೆ. ನೀವು ಆ ಕೆಲಸ ಮಾಡ್ರಿ. ಆ ಶಶಿಧರನ್ನು ಇವತ್ತೇ ಕರೆ ತರುತ್ತೇನೆ. ಈಗಲೇ ಅವ್ರನ್ನ ತುತ್ತೂರಿ ಊದಿ ಬಿಡಮ್ಮ. ಆಮೇಲೆ ಬೆಂಕಿಯ ಉರಿ ಎತ್ತರ ಇರಬೇಕು ಈ ನಿನ್ನಂತ ಕಳ್ಳನರೇ. ಚಿತಾಪತಿಯ ಛಲಪತಿಯ ಸಿರಿಯೇ. ಅತ್ತೂರಲ್ಲಿ ನಿನ್ನಂತ ಸೋಜಾರಿಲ್ಲಿ, ಸತ್ತೂರಲ್ಲಿ ನಿನ್ನಂತ ಧಂಜಾರಿಲ್ಲಿ. ಚಾಮುಂಡಿ ತಾಯಿಯಡಿ ಢಾಳಿಂದು ಮನೆ ಸುಧಾ ದಾಸರ ವೀರನಿ ಮನೆ ಸುಧಾ ಸುಧಾ ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನಲ್ಲ ಈ ವನ ದೇವತೆಯನ್ನು. ಹಿಂದಿನ ಇತಿಹಾಸದ ರಾಜ ಮಹಾರಾಜನ ಚಿತ್ರಗಳನ್ನು ನೋಡಿದರೆ ಎಷ್ಟೊಂದು ವಿಚಿತ್ರವಾಗಿತ್ತಿದೆ ನನಗೆ. ಓಹೋ, ಆ ಕವಿಗಳಂತೆ ನನಗೂ ಹಕ್ಕಿಗಳಂತೆ ಹಾಡುವ ಆಸೆಯಾಗಿದೆ. ಉಲ್ಲಾಸದ ಮಳೆ
ವಾಹ್, ಇದು ಯಾವ ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾರುತ್ತಿದೆಯಲ್ಲ. ಏನಿವಳ ಮೈಮಾಟ. ಈ ಪುಷ್ಪದ ಮಕರವಂದವನ್ನು ಈ ದುಂಬಿ ಬಂದು ಹೀರಲು ಬಯಸಂತೆ ನಾನಿವಳ ಶ್ರೀಗಂಧ ಬೊಂಬೆಯ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅರ್ಧಾಮೃತ ಇರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಲಕ್ಷ್ಮಿ. ಲಕ್ಷ್ಮಿ ಅವರೇ, ಯಾರವರು? ಹೆದರಬೇಡ, ನಾನೇನು ನನ್ನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ನೀವೇಕೆ ಇಲ್ಲಿಗೆ ಬಂದಿರಿ? ನಿತ್ಯ ಬಂದಿರ ರಕ್ಷಣೆಯಲ್ಲಿರಬೇಕಾದ ಅರಗಳಿಂದು ಎಲ್ಲರ ಕಣ್ಣಿಗೆ ಕಾಣುವಾಗಿ ಹೊರಗೆ ಬಂದಿದೆಯಲ್ಲ. ಪಾಪ, ಇಲ್ಲಿ ಇದಕ್ಕೆ ಯಾವ್ದಾದ್ರು ದುಂಬಿ ಬಂದು ಚುಮ್ಮಿಸಿದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನು ಇಲ್ಲಿಂದ ಹೋಗಬಹುದು. ಲಕ್ಷ್ಮಿ, ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಕಡೆಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏನೋ ಮೂರ್ಖ, ನಾನು ಯಾರು? ಈ ಊರ MLA ಕೋಟ್ಯಾಧೀಶ್ವರ ವೀರನಗೌಡರ ತಂಗಿ ನಾನು. ನನಗೆ ನೀನು ತಾಳಿ ಕಟ್ತೀಯಾ? ನಿನಗೆಲ್ಲ ಭ್ರಮೆ ಹಿಡಿದಿದೆ. ಕ್ಷಣದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆ MLA ತಂಗಿಯೇ ಆಗಿರಬಹುದು. ಆದರೆ ಈ ಮನವರ ಕಾಮ ಪ್ರೇಮ ಕಟ್ಟಳೆ ಕಾಯಕ್ಕೆ ಇದಾವುದು ಸಮನಲ್ಲ. ಸುಮ್ಮನೆ ಮುಖಾಗಲಿ ಹಪ್ಪಿ ಬಿಡು. ಈ ವನ ದೇವತೆ ಸಮ್ಮುಖದಲ್ಲಿ ನಾನಿನ್ನ ಸತಿ ಎಂದು ನಾ ಕಟ್ಟಿ ಬಿಡುವೆ ನಿನ್ನ ಕೊರಗೆ ಈ ಕರ್ಮಿಸವನ್ನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ನೋಡು, ನೀ ಕಟ್ಟುವ ತಾಳಿ ಒಪ್ಪಿಗೆ ಇಲ್ಲದೆ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಡೋರಿಗೆ ಸಮಾನ. ಮಿಸ್ಟರ್ ಮನೋಹರ, ನೀ ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನ. ದಾರಿ ಬಿಡು. ನಾನು ಕಟ್ಟುವ ಈ ಕರ್ಮಿ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಲಕ್ಷ್ಮಿ, ಇನ್ನ ಕೆಟ್ಟ ಆಲೋಚನೆಯನ್ನು ಇಲ್ಲಿಗೆ ಕೈಬಿಟ್ಟು ನಿದ್ದೆಯನ್ನು ಬಿಡಬೇಕು. ಈ ಬೇಗ ಎದ್ದು ಸತ್ವವನ್ನು ತುಂಬಿಕೊಂಡು ಈ ಚೆಲುವ ಚಂದಿರ ಕೈ ಹಿಡಿದು ನನ್ನ ಹೃದಯವನ್ನು ಚುಕ್ಕಿ ನೀನಾಗುವ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದೊಂದು ಭೋಗದ ವಸ್ತು ನೀ ತಿಳಿದುಕೊಂಡಿದ್ದರೆ ಇದೇ ನಿನ್ನ ಕೊರಳು ಕೊಯ್ಯುವ ದುರ್ಗೆಯೂ ಆಗುತ್ತಾರೆ. ಎಚ್ಚರ, ನನಗೆ ಎಚ್ಚರ. ಸುರ ಸುಂದರ ಆನಂದ ತನ್ನ ಗಂಡ ತನ್ನೆದುರಿಗಿದ್ದರು ಮತ್ತೊಬ್ಬರೊಂದಿಗೆ ಮರೆಮಾಚಿ ಸುಖ ಪಡೆದುಕೊಂಡು ಆದರೆ ಎನ್ನುವುದು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮದುವೆಯಾಗಿ ನಾನೇ ಮಾಗರ್ತಿ ಎಂದು ಹೇಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಮೊದಲನೇವನಿಗೆ ಮಾತು ಕೊಟ್ಟು ಏಳನೇವನಿಗೆ ಎಲ್ಲಡಿಗೆ ತಿಳಿಸಿ ಮೂರನೇ ಮೂರ್ಖರನ್ನಾಗಿ ಮಾಡಿ ನಾಲ್ಕನೇವನನ್ನ ನಾಲ್ಹಾಯಕರನ್ನಾಗಿ ಮಾಡಿ ಐದನೇವನಿಗೆ ಹಂಚಿಸಿ ಆರನೇವನನ್ನು ಹಾವು ತೆಗೆದುಕೊಂಡು ಏಳನೇ ಕೈಯಲ್ಲಿ ಗಂಟು ಹಾಕಿಸಿಕೊಂಡು ಎಂಟನೇ ಅವನಿಗೆ ಗಂಟು ಹಾಕಿ ಒಂಬತ್ತನೇ ಕತ್ತು ತೆಗೆದು ಹತ್ತೈದನೇ ಬೆನ್ನಟ್ಟು ಓಡಿ ಹೋಗುವ ಸೂರ್ಯರು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಈಗ ನೀವು ನನ್ನ ಮಾತು ಮೀರಿದರೆ ನೀನು ಸಿಲಗಿಟ್ಟ ಹೆಣ್ಣೆಂದು
ಹೊಸ ಚರಿತ್ರೆ ಬರೆದು ಸಾಕುವೆ ಈ ನಿನ್ನ ಹಾಳ ಸಮಾಜದಲ್ಲಿ ನಿನಗೆ ಎಚ್ಚರ. ಇದು ನಿನ್ನ ನಿರ್ಧಾರವೇ? ನಿರ್ಧಾರ ಎಂದು ಕೇಳ್ತಿಲ್ಲ ಲಕ್ಷ್ಮಿ. ಎಂದು ನಿನ್ನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಂಡಿಯಾಗಿ ನಿಂತು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಪ್ಲೀಸ್ ನೀವು ಅದನ್ನು ಕಿತ್ತೇಸಬೇಡ. ಐ ಲವ್ ಯು. ಒಂದು ವೇಳೆ ಅದನ್ನು ಕಿತ್ತುಕೊಂಡು ಹೋದ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಪವಿತ್ರ ಎಂಬ ಸಿಗುತ್ತೆಂದು ಸತ್ಯ ಮಾಡಿ ಈ ನಿನ್ನ ಸಮಾಜದಲ್ಲಿ. ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ಸ್ವಚ್ಛ ಶೀಲದ ಪಾವಿತ್ರತೆಯನ್ನು ಹಾಳು ಮಾಡಿಕೊಳ್ಳಲು ನಾನೇನ ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡನ್ನಾಳುವ ನಾಡಗೌಡರ ದೊರೆ ಮಗಳಿದ್ದೀನಿ ನಾನು. ಏಯ್, ನಿನಗೆ ತಾಕತ್ತಿದ್ರೆ ಬಾರ್ಸೋ ಗಂಡಸಾಗಿ ನನ್ನನ್ನು ಮುಟ್ಟಲು. ನನಗೆ ಸವಾಲಾಗಿದೆಯಾ ಎಣ್ಣೆ? ಕಾಳಿಂಗ ಸರ್ಪಿಗೆ ಭಯಾನಕವಾಗಿರುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರೆಗೊಂಡಿದ್ದ ದುಶ್ಯಾಸನಿಂತಲೂ ಕಠೋರವಾಗಿರುವ ಈ ಮನೋರ ನಿನ್ನ ಶೀಲಕದೇ ಬಿಡಲಾರ. ಕುಲಕಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು. ಯಾವ ದಂಡಗೋದಿಲ್ಲ, ಯಾವ ದಾಗೋದಿಲ್ಲ, ಯಾವ ದಂಡೇನಾಗೋದಿಲ್ಲ ಈ ಮನೋಹರ. ನನ್ನ ಪ್ರೇಮದ ಸವಾಲಿನಲ್ಲಿ ಜವಾಬು ಕೊಡಲು ಬಂದ ನಾವೇ ಬಚ್ಚ. ಭಾರತದ ಹರೆ ನಾರಿಯರ ಗರಿತಿದರಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಈ ಕುರಿಗಾರ ಬೀರ, ಸಂಗೊಳ್ಳಿರೋ ಹೆಣ್ಣನ ಔಷಧ ಸೂರ. ಹುಲಿ ಅಂತ ಗಲ್ಲಿಗೊಬ್ರು, ಊರಿಗೊಬ್ರು, ದೇಶಕ್ಕೊಬ್ರು, ಅಷ್ಟೇ ಇಡೀ ಪ್ರಪಂಚಕ್ಕೊಬ್ರು, ಅವರೆಲ್ಲರಿಗೂ ಒಬ್ಬರು ಈ ಮನೋರ. ಲೇ ಮಗನ ಬೀರ, ಸತ್ತು ಹೋದವರ ಹೆಸರನ್ನು ಹೇಳಿ ನಿನ್ನ ಹಿರಿಮೆಯನ್ನ ಚಲಿಸಿಕೊಳ್ಳಬೇಡ ಮಗನ. ನಾನೆಂದು ನನ್ನ ಇಂಥವರನ್ನು ಎಂದು ಜೀವನದ ಕೈ ಬಿಟ್ಟಿಲ್ಲ ಈ ಮನೋರ. ನಿನ್ನಂತ ಕಸಡರವರಿಗೆ ಎದುರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಹೆಣ್ಣಂದರೆ ಏನು? ನಮ್ಮ ಕರ್ನಾಟಕದ ಬಾವುಟದ ಹಳದಿಯ ಕೇಸರಿಯ ಚಿಹ್ನೆ, ಹರಿಶಿನ ಕುಂಕುಮ ಅಂದ್ರೆ ಈ ಗೆರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಹಂತದಲ್ಲಿ ನಿಜವಾದ ಈ ಹೆಣ್ಣಿನ ನಿಮ್ಮುಟ್ಟಿ ಎಂದ ಮೇಲೆ ಈ ಕುರಿಗಾರನ ಕೊಡಲೆಂದಿಲ್ಲ ನಿನ್ನನ್ನು ಕಚ ಕಚನೆ ಕಡಿದು ಹಾಕಿ ಬಿಡುವೆ. ಬೇಡ ಬೇಡ ಬೇಡ, ನಾನು ಮುಟ್ಟುವ ಗಂಡು ಇನ್ನೂ ಹುಟ್ಟಿಲ್ಲ. ನನ್ನ ಮುಟ್ಟಿದರೆ ನೀನು ಬದುಕುವುದಿಲ್ಲ. ಸುಮ್ಮನೆ ಇಲ್ಲಿಂದ ಬಿಟ್ಟು ಹೋಗ್ಬಿಡುವನು. ಇದು ಸೇರಿಟ್ಟ ಕಾಳಿಂಗ ಸರ್ಪ. ನೀನು ಸೇರಿಟ್ಟ ಸೆರಪವಾಗಿ ಬಂದರೆ ನಾನು ಅದನ್ನು ಎತ್ತಿ ಗರಗರನ್ನು ತಿರುಗಿಸಿ ನೆಲಕ್ಕೆ ಬಡಿಯುವ ಗರಳನಿದ್ದೇನೆ. ಎತ್ತಾಗಿ ನೀ ಚೀರಿದರೆ ಕುರಿ ಹಾಲು ಕುಡಿದು ಗುದ್ದುವ ಟಗರು ಟಗರು ಇದ್ದೇನೆ. ಕುರಿ ಹಾಲು ಕುಡಿದವರೆಲ್ಲರೂ ಟಗರು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಮುಂದೆ ನೋಡ್ತಾ ಇರೋ ಈ ಮನವರನ ಚದುರಂಗದಾರದಲ್ಲಿ ನಿನ್ನ ಟಗರು, ನಿನ್ನ ಗರುಡ ಹೇಗೆ ನಿಲ್ಗಚ್ಚಿ ಬೀಳುತ್ತದೆ ಅಂದು ಮಗನ. ಬರ್ತೇನೆ ಮಗನ ವೀರ, ಬರ್ತೇನೆ. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಯಾದವರವನಲ್ಲ ಈ ಬೀರ. ಯಾರಮ್ಮ ನೀನು? ಒಂಟಿಯಾಗಿ ಈ ಜಗದಲ್ಲಿ ಬರಬಾರದು. ಹೋಗಿಬಿಡು ಮನೆ ಕಡೆಗೆ. ನೋಡಿ, ನಾನು ಈ ಊರ MLA ವೀರನಗೌಡರ ತಂಗಿ ಅಂತ. ನನ್ನನ್ನು ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣಾರ್ಥಿಗಳು. ಓಹೋ, ಪಂಜರದೊಳಗಿಟ್ಟು ಸಾಕಿದ ಪರಿಸ್ಥಿತಿ ನಿನಗೆ ಇದೆ. ಇರ್ಲಿ, ನಿಲ್ಲಿ ಬೀರಣ್ಣ.
ಈ ನಿಮ್ಮ ಸೂರ ಧೀರತನಕ್ಕೆ ನಾನು ಮನಸೊತ್ತು ಹೋಗಿದ್ದೇನೆ. ನೋಡಿ, ಇಂದೇ ನೀವು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ. ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ವೈರಿ. ಅದಲ್ಲದೆ ನೀನು ಬಹಳ ಬಹಳ ಸಾಲಿ ಕಲಿತಾಕಿ. ನಾನು ಸಾಲಿ ಕಲಿಯದ ಸತದಂಡ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಹಿಂದೆ ಪಡೆದುಕೋ ನಿನ್ನ ಮಾತನ್ನು. ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲ್ತಿದ್ದರೇನು, ಶ್ರೀಮಂತರ ಮಗಳಾದರೇನು, ಆದರೆ ಈ ನಿಮ್ಮ ಸೂರ್ಯತನಕ್ಕೆ ಮೆಚ್ಚಿ ನಾನು ಮನಸೋತಿ ಹೋಗಿದ್ದೀನಿ. ಹಿಂದೆ ನಿಮ್ಮ ಕೈ ಹಿಡಿತೀನಿ. ಸದಾ ನಿಮ್ಮ ಪಾದ ಸೇವಕಿಯಾಗಿ ಈ ನಿಮ್ಮ ಕುರಿಮರಿಯನ್ನು ಕಾಯ್ದು ನಿಮ್ಮ ಮಾತನ್ನು ನಡೆಸ್ತೀನಿ. ಆದರೆ ನೀವು ಮಾತ್ರ ನನ್ನ ಕೈ ಬಿಡಬೇಡಿ. ಅಯ್ಯೋ, ಹಾಣೆ ಪ್ರಮಾಣವನ್ನು ಮಾಡೇ ಬಿಟ್ಟಿಯ? ಅಯ್ಯೋ ಶಿವ ಶಿವ, ಈವೇನು ಮಾಡಲಪ್ಪ? ಅಣ್ಣನಿಗೆ ಈ ವಿಷಯವನ್ನು ಹೇಳುವುದು ಹೇಗೆ? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ನೋಡಿ, ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದಳು. ಆದರೆ ಇಂದು ನಾನು ನಿಮ್ಮ ಹೆಂಡತಿಯಾದ ಈ ನಾಡಿನ ರಾಜ್ಯನನ್ನಾಗಿ ಮಾಡ್ತೀನಿ. ಈ ಮಾತು ಸತ್ಯ. ಈ ಮಾತು ಸತ್ಯವೇ? ಇದನ್ನು ನಾನೆಂಬಲೆ? ನನ್ನ ಆನೆ, ನಿನ್ನ ಆನೆ, ಈ ವನ ದೇವತೆ ಮೇಲಾನೆ, ಈ ಮಾತು ಸತ್ಯ. ಆದರೆ ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು. ಒಪ್ಪಿಗೆ ಇದೆ ಬಾ ಬೀರ, ನನ್ನ ಮನದ ಸೂರ. ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ. ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ. ತುಂಬಿರುವ ತುಂಗೆ ನೀನು, ಸೌಂದರ್ಯವನದ ಜೇನು, ಬಳುಕಿದರೆ ನೀ ಮುಳುಗುವೆನು ನಾ. ರಸವಂತ ಚಿತ್ರಕಾರ ನನ್ನ ಪ್ರೇಮ ಸೂತ್ರಧಾರ, ತೀಡಿದರೆ ನೀ ಮೂಡುವೆನು ನಾ. ಮಾತಾಡಬಲ್ಲದೆ ಬೇಲೂರ ಬಾಲಿಕೆ, ಸಿಹಿಯಾದ ಕಾಣಿಕೆ ಕೊಡಬಲ್ಲ ಮದನಿಕೆ. ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಅಪರೂಪ ಭಂಗಿಯೇ ರತಿದೇವಿ ತಂಗಿಯೇ ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ. ಹಾ, ನಿಮ್ಮ ಮನೆ ತನಕ ಕಳಿಸಿ ಬರ್ತೀನಿ ನಡಿ.